ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ. ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ. ಶಿವಮೊಗ್ಗದಲ್ಲಿ ಕಾಡಾನೆಗಳ ಹಾವಳಿಗೆ ಜನರಂತೂ ಬೇಸತ್ತು ಹೋಗಿದ್ದಾರೆ. ಅದರಲ್ಲೂ ಆಹಾರ ಅರಸಿ ತೋಟಗಳಿಗೆ ನುಗ್ತಾ ಇರುವಂತಹ ಕಾಡಾನೆಗಳು ರೈತರ ಬೆಳೆಗಳನ್ನೆಲ್ಲ ಸರ್ವನಾಶ ಮಾಡ್ತವೆ. ಅರಣ್ಯ ಇಲಾಖೆ ವಿರುದ್ಧ ಸಿಡಿದಂತಹ ಅನ್ನದಾತರು ಪ್ರತಿಭಟನೆ ಮೂಲಕ ಬಿಸಿ ಮುಟ್ಟಿಸಿದ್ದಾರೆ. ಅಡಕೆ ಗಿಡಗಳು ಮುರಿದು ಬಿದ್ದಿವೆ. ತೆಂಗಿನ ತೋಟವು ನಾಶವಾಗಿದೆ. ಹಿಂಡು ಹಿಂಡಾಗಿ ನುಗ್ಗಿ ಬರ್ತಿರೋ ಕಾಡಾನೆಗಳು ಹೊಲ ಗದ್ದೆ ತೋಟಗಳಲ್ಲಿ ದಾಂಧಲೆ ಸೃಷ್ಟಿಸುತ್ತಿವೆ. ಕಾಡಾನೆಗಳ ಉಪಟಳಕ್ಕೆ ಬೇಸತ್ತು ಹೋದ ರೈತರು. ಡಿಸಿಎ ಕಚೇರಿ ಎದುರು ಬೆಳೆ ಸುರಿದು ಆಕ್ರೋಶ. ಶಿವಮೊಗ್ಗ ಬಳಿಯ ಪುರದಾಳು ಗ್ರಾಮದಲ್ಲಿ ಹಲವು ತಿಂಗಳಿನಿಂದ ಕಾಡಾನೆಗಳ ಹಾವಳಿ ಮಿತಿಮೀರಿದೆ. ಹೊಲ ಗದ್ದೆಗಳಿಗೆ ಹಿಂಡು ಹಿಂಡಾಗಿ ದಾಳಿ ಮಾಡ್ತಿರೋ ಕಾಡಾನೆಗಳು ಭತ್ತದ ಗದ್ದೆ, ಅಡಕೆ ಸಸಿ, ಬಾಳೆ, ತೆಂಗು, ಮೆಕ್ಕೆಜೋಳ ಸೇರಿದಂತೆ ಹತ್ತಾರು ಬೆಳೆಗಳನ್ನ ನಾಶ ಮಾಡಿವೆ. ಅಷ್ಟೇ ಅಲ್ಲ, ಗ್ರಾಮಗಳಿಗೂ ಕಾಡಾನೆಗಳು ನುಗ್ತಿವೆ. ಕೆಲ ತಿಂಗಳ ಹಿಂದಷ್ಟೇ ಆಲದೇವರ ಹಸೂರಿನಲ್ಲಿ ಕೂಲಿ ಕಾರ್ಮಿಕನೊಬ್ಬ ಕಾಡಾನೆ ದಾಳಿಗೆ ಬಲಿಯಾಗಿದ್ದ. ಈಗ ಕಾಡಾನೆಗಳಿಗೆ ಹೆದರಿ ಜನ ಹೊರಗೆ ಕಾಲಿಡೋದಕ್ಕೂ ಹಿಂದೇಟು ಹಾಕ್ತಿದ್ದಾರೆ. ಇಲ್ಲಿ ಅಲ್ಲಿ ಗಲಾಟೆ ಆದ ತಕ್ಷಣ ಇಲ್ಲಿ ಆನೆ ಬರ್ತವೆ, ಇಲ್ಲಿ ಗಲಾಟೆ ಆದ ತಕ್ಷಣ ಅಲ್ಲಿ ಓಡಿಸೋದು, ಇದನ್ನು ಬಿಟ್ಬಿಟ್ಟು ಶಾಶ್ವತವಾದ ಒಂದು ಪರಿಹಾರ ದಯವಿಟ್ಟು ನಮ್ಮ ರೈತರಿಗೆ ಕೊಡಿ ಅಂತೇಳಿ ನನ್ನ ಕಳಕಳಿಯ ಮನವಿ. ಈ ಕೆಲಸ ಯಾಕಾಗ್ತಾ ಇಲ್ಲ? ಅಧಿಕಾರಿಗಳಿಗೆ ಇಂಟ್ರೆಸ್ಟ್ ಇಲ್ವಾ? ಅಥವಾ ತೊಂದರೆ ಆದಮೇಲೆ ಯಾರು ಒಬ್ಬರು ಜೀವ ಹೋದ್ಮೇಲೆ ಓಡ್ ಬರೋದಾ ಅನ್ನೋ ಪ್ರಶ್ನೆ ರೈತರಲ್ಲಿ ಉದ್ಭವಿಸೋದು ಸಹಜ. ಆ ರೀತಿ ನಾವು ಸಹ ಯೋಚನೆ ಮಾಡಬೇಕಾಗುತ್ತೆ ರೈತರ ಜೊತೆಗಿದ್ದು, ರೈತರ ಪರವಾಗಿ. ಗ್ರಾಮಸ್ಥರು, ರೈತರು ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಕಾಡಾನೆಗಳ ಉಪಟಳಕ್ಕೆ ಬ್ರೇಕ್ ಬಿದ್ದಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತ ರೈತರು ಕಾಡಾನೆಗಳು ನಾಶ ಮಾಡಿರುವ ಅಡಕೆ ಸಸಿ, ತೆಂಗಿನ ಸಸಿ ಬೆಳೆಗಳನ್ನ ತಂದು ವನ್ಯಜೀವಿ ವಲಯದ ಉಪಸಂರಕ್ಷಣಾಧಿಕಾರಿ ಕಚೇರಿ ಮುಂದೆ ಸುರಿದು ಪ್ರತಿಭಟನೆ ನಡೆಸಿದ್ರು. ಒಂದೊಂದು ಗಿಡವನ್ನು ತುಳಿದು ಹಾಳು ಮಾಡಿದಾವೆ ಅಂದ್ರೆ ಸಾಗೋನ್ಯ ಗಿಡ ಅನ್ನೋದು ಏನೂ ಇಲ್ಲ. ಸಣ್ಣ ಗಿಡ ಅನ್ನೋದು ಇಷ್ಟುದನ್ನು ತೋರಿಸ್ಬಿಟ್ರೆ ನಾವು ಇವತ್ತು ಪುರದಾಳದವ್ರು ಅಷ್ಟು ಜನ ಇವ್ರು ಹೇಳ್ದಂಗೆ ನಾವು ಕೇಳ್ತೀವಿ. ಬೆಳೆ ಹಾನಿ ಅಂತೂ ಏನೂ ಇಲ್ಲ. ಬೆಳೆ ಅಡಿಕೆ ಇಲ್ಲ, ತೆಂಗಿಲ್ಲ, ಕಬ್ಬು ಇಲ್ಲ, ಮತ್ತು ಜೋಳ ಇಲ್ಲ. ನಿನ್ನ ಸ್ವಲ್ಪ ದಿನಕ್ಕೆ ಸ್ವಲ್ಪ ಭತ್ತ ಬಿತ್ತಿಕೊಂಡಿದ್ದೀವಿ, ಅದನ್ನು ಖಾಲಿ ಮಾಡ್ತಾ ಇವು. ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗಳು ಆನೆ ದಾಳಿಯಿಂದ ಹಾಳಾಗ್ತಿವೆ. ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ಈಗ ಬೀದಿಗೆ ಬಂದು ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಸವರಾಜ್ ಯರಗಣವಿ, ಟಿವಿ9 ಶಿವಮೊಗ್ಗ.